Today let us continue with the five most questions in the chapter called Molecular Basis of Inheritance. Well, so far we have covered with the one most questions, two most questions, and as well the three most questions. Now, the last part of this question bank, which is concerned with this chapter, will be followed with the questions. They are all worth of 5 marks each. So, ಈ ರೀತಿಯಾದಂತಹ ಒಂದು 5 marks questions ಅನ್ನು ಯಾರಿಗೆ ನಾವು ಆನ್ಸರ್ ಮಾಡಬಹುದು ಅನ್ನಲಿಕ್ಕಾಗಿ ಕೆಲವು ಸೆಲೆಕ್ಟೆಡ್ ಕ್ವಶನ್ಸ್ ಅನ್ನು ಈ ಒಂದು ಬ್ಯಾಂಕಲ್ಲಿ ನಾವು ಪ್ರಯತ್ನ ಮಾಡಬಹುದು. ಸೊ ಆ ಥರದ ಕ್ವಶನ್ಸ್ ಎಕ್ಸ್ಪೆಕ್ಟೆಡ್ ಯಾವುದಿದೆ ಅನ್ನೋದಕ್ಕೆ ಒನ್ ಬೈ ಒನ್ ನಾನು ನೋಟ್ ಮಾಡ್ತಾ ಹೋಗ್ತೀನಿ. ಸೊ ಒಂದೇ ಕ್ವಶನ್ ಫೈವ್ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ಇವು ಸ್ವಲ್ಪ ಲಾಂಗ್ ಕ್ವಶನ್ಸ್ ಆಗಿರುವಂಥದ್ದು. ಓಕೆ, ಒಂದು ಡಿಸ್ಕ್ರೈಬ್ describe double helical structure of DNA with a labeled vector. Once again, describe double helical structure of DNA with a labeled diagram. One. Second question. Differentiate DNA and RNA. DNA and RNA. With respect to chemical structure and function. With respect to chemical structure and function. Next, what is a nucleosome? What is a nucleosome? Explain the structure of nucleosome. Describe the experiments of Hershey and Chase.
find replication. Okay. Describe semi-conservative mode of that provides an experimental proof. Experimental proof for semi-conservative method of DNA replication. For semi conservative or semi-conservative method of DNA replication. DNA replication. X. Enumerate the salient features of the input. Define transcription. Define transcription. Describe the process of transcription in prokaryotes. Translation explain the process of translation. Explain the components of Lyapunov mentioning one function for each.
ரிலாக்ஸ் பண்ணுவோம்னா க்வெஸ்சன்ஸ் கேரிங் ஃபைவ் மார்க்ஸ் ஈச். ஃபர்ஸ்ட் ஒன், டிஸ்கிரைப் டபுள் ஹெலிகல் ஸ்ட்ரக்சர் ஆஃப் டிஎன்ஏ வித் லேபல்டு டயக்ராம். டிஃப்ரென்ஷியேட் டிஎன்ஏ அண்ட் ஆர்என்ஏ வித் ரெஸ்பெக்ட் டு கெமிக்கல் ஸ்ட்ரக்சர் அண்ட் ஃபங்க்ஷன். வாட் இஸ் எ நியூக்ளியோசோம், எக்ஸ்பிளைன் த ஸ்ட்ரக்சர் ஆஃப் நியூக்ளியோசோம் வித் நீட் லேபல்டு டயக்ராம். ஹவு டிட் ஹேவி மேக்ரியாஃப் அண்ட் மேக்ஆர்டி ப்ரொவைட் பயோகெமிக்கல் நேச்சர் ஆஃப் டிரான்ஸ்ஃபார்மிங் பிரின்சிபல். ஓகே, ஸோ டிஸ்கிரைப் த எக்ஸ்பெரிமெண்ட்ஸ் ஆஃப் ஹேஷி அண்ட் சேஸ் தட் ப்ரூவ்ஸ் டிஎன்ஏ இஸ் த ஜெனடிக் மெட்டீரியல். தென் டிஃபைன் ரெப்ளிகேஷன், டிஸ்கிரைப் செமி கன்சர்வேட்டிவ் மோட் ஆஃப் டிஎன்ஏ ரெப்ளிகேஷன் வித் எ டயக்ராம். டிஸ்கிரைப் மெசல்சன் அண்ட் ஸ்டா experiment that provides an experimental proof for semi-conservative method of DNA replication. Enumerate the salient features of genetic code. Define transcription, define the process of transcription in prokaryotes. What is translation? Explain the process of translation. Next, with neat label diagram, explain the components of lab operon, mentioning one function for each. You have one question today. So, apart from that one, again I want to continue with the remaining three. So, just you see, 12th one. Explain with the schematic diagram, how does lab operon ensues? Explain with a schematic diagram. How does lab open on? Ensures the switch on and switching off during lactose metabolism. Describe double helical structure of DNA with a labeled diagram. So, ee question ge neevu describe maadbekagutte, that is the double helical structure of DNA with a labeled diagram. Idakke neevu en maartira ant helidre, first Frederick avara ondu x-ray diffraction adrada ondu model bagge neevu introduction kododu describe maadbekadre, aamele Watson and Crick 1953 ನಲ್ಲಿ ಏನು ಒಂದು ಡಬಲ್ ಹೆಲಿಕಲ್ ಅಥವಾ ಡ್ಯೂಪ್ಲೆಕ್ಸ್ ಮಾಡೆಲ್ ಆಫ್ ಡಿ ಎನ್ ಎ ಬಗ್ಗೆ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಆ ಮಾಡೆಲ್. ಸೊ ನೀವು ಮನಸ್ಸಿನಲ್ಲಿ ಇಟ್ಕೊಂಡು ದ ಡಿ ಎನ್ ಎ ವಿತ್ ಲೇಬಲ್ ಡಯಾಗ್ರಾಮ್, ಅಂದರೆ ನೀವು ಡಿ ಎನ್ ಎ ಹೆಲಿಕಲ್ ಸ್ಟ್ರಕ್ಚರು ಹಾಕಿ ಮತ್ತು ಆ ಒಂದು ಅರೇಂಜ್ಮೆಂಟ್ ಏನಿದೆ ನೈಟ್ರೋಜನ್ ಬೇಸಸ್ಸು ಪೆಂಟೋಸ್ ಶುಗರು ಮತ್ತು ಫಾಸ್ಫೇಟ್ ಮಾಲಿಕ್ಯೂಲ್ ಜಸ್ಟ್ ಲೈಕ್ ಎ ಪೆನ್ಸಿಲ್ ಥರ ಒಂದು ಸ್ಟ್ರಕ್ಚರ್ ಬರುತ್ತಲ್ವ ಅದನ್ನು ಕೂಡ ನೀವು ಅಲ್ಲಿ ಡಯಾಗ್ರಾಮ್ ಹಾಕಿ ಮತ್ತು ಹೆಲಿಕಲ್ ಸ್ಟ್ರಕ್ಚರ್ ಹಾಕಿ ಪ್ರತಿಯೊಂದು ನೈಟ್ರೋಜನ್ ಬೇಸಸ್ ಕನೆಕ್ಟ್ ಆಗಿರೋದು ಆ ಎರಡು ಸ್ಟ್ರ್ಯಾಂಡ್ಸಲ್ಲಿ ಒಂದು ಸ್ಟ್ರ್ಯಾಂಡ್ಗೆ ನೀವು 3-5 ಹಾಕ್ತೀರಾ, ಇನ್ನೊಂದಕ್ಕೆ 5-3 ಅಂತ ಗುರುತು ಮಾಡ್ಕೋಬೇಕು. ಅದಾದ ನಂತರದಲ್ಲಿ ನೆಕ್ಸ್ಟ್
ನೀವೇನು ಮಾಡ್ತೀರಿ, ಇಂಟ್ರಡಕ್ಷನ್ ಕೊಟ್ಟು ವ್ಯಾಟ್ಸನ್ ಆ್ಯಂಡ್ ಕ್ರಿಪ್ ಮಾಡೆಲ್ ಏನಿದೆ, ಸೊ ಆ ಮಾಡೆಲ್ಗೆ ಬೇಸ್ ಆಗಿ ಈ ಒಂದು ಎಕ್ಸ್ರೇ ಡಿಫರಾಕ್ಷನ್ ಇರುವಂಥದ್ದು ಅದರ ಆಧಾರದ ಮೇಲೆ ಅವರು ಈ ಒಂದು ಮಾಡೆಲನ್ನು ಫ್ರೇಮ್ ಮಾಡಿದ್ದಾರೆ ಅಂತ ಬರೀಬೇಕಾಗುತ್ತೆ. ಅದಾದ ನಂತರದಲ್ಲಿ ಈ ಎರಡು ಹೆಲಿಕಲ್ ಸ್ಟ್ರಕ್ಚರ್ಸ್ ರನ್ನಿಂಗ್ ಇನ್ ಅಪೋಸಿಟ್ ಡೈರೆಕ್ಷನ್ ಮತ್ತು ಆ್ಯಂಟಿ ಪ್ಯಾರಲಲ್ ಟು ಈಚ್ ಅದರ್, ಅಂದರೆ ಎರಡು ಸ್ಟ್ರ್ಯಾಂಡ್ಸು ಅಪೋಸಿಟ್ ಆಗಿರೋದ್ರ ಜೊತೆಗೆ ಆ್ಯಂಟಿ ಪ್ಯಾರಲಲ್ ಟು ಈಚ್ ಅದರ್ ಇದೆ ಅನ್ನೋದನ್ನು ನೀವು ಹೇಳೋದು ಬರೆಯಲಾಗಿಲ್ಲ. ಡಯಾಗ್ರಾಮಲ್ಲಿ ಒಂದು 3-5 ಆಗಿದ್ರೆ ಇನ್ನೊಂದು 5-3 ಆಗಿ ನೀವು ರನ್ ಆಗ್ತಿರೋದನ್ನು ತೋರಿಸ್ಬೇಕಾಗುತ್ತೆ ಎರಡು ಸ್ಟ್ರ್ಯಾಂಡ್ಸು. ಮತ್ತು ಆ ಒಂದು ಸ್ಟ್ರ್ಯಾಂಡ್ಸ್ ದೇ ಆರ್ ಹೆಲ್ಡ್ ಟುಗೆದರ್ ಬೈ ಮೀನ್ಸ್ ಆಫ್ ನ್ಯೂಕ್ಲಿಯೋಸೈಟ್ಸ್ ಆ್ಯಂಡ್ ಆಸ್ ವೆಲ್ ದ ನ್ಯೂಕ್ಲಿಯೋ ಟೈಡ್ಸು. ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ, ನ್ಯೂಕ್ಲಿಯೋಸೈಡ್ ಅಂತ ಹೇಳಿದಾಗ ನ್ಯೂಕ್ಲಿಯೋಸೈಡ್ ಈಸ್ ನಥಿಂಗ್ ಬಟ್ ಇಟ್ ಈಸ್ ಎ ಕಾಂಬಿನೇಷನ್ ಬಿಟ್ವೀನ್ ದ ಪೆಂಟೋಸ್ ಶುಗರ್ ಪ್ಲಸ್ ನೈಟ್ರೋಜನ್ ಬೇಸಸ್ಸು. ಇನ್ನು ನ್ಯೂಕ್ಲಿಯೋಟೈಡ್ಸ್ ಅಂತ ಹೇಳಿದರೆ ನ್ಯೂಕ್ಲಿಯೋಸೈಡ್ ಪ್ಲಸ್ ಫಾಸ್ಫೇಟ್ ಮಾಲಿಕ್ಯೂಲ್ ಅಥವಾ ಫಾಸ್ಫೋರಿಕ್ ಆ್ಯಸಿಡ್, ಸೊ H3PO4. ನಾನು ಅದನ್ನು ಆಲ್ರೆಡಿ ನಿಮಗೆ ಹೇಳ್ಕೊಟ್ಟಿರುತ್ತಿದ್ದೆ. ಸೊ ಆ ರೀತಿಯಾದಂಥ ಬೇಸ್ ಕಾಂಬಿನೇಷನ್, ಇದರಲ್ಲಿ ಎರಡು ಪಾಲಿನ್ಯೂಕ್ಲಿಯೋಟೈಡ್ ಚೈನ್ಸಲ್ಲಿ, ಸೊ ದೀಸ್ ಟು ಚೈನ್ಸ್ ಆರ್ ಹ್ಯಾಂಡ್ ಟುಗೆದರ್ ಬೈ ದ ನೈಟ್ರೋಜನ್ ಬೇಸಸ್ ವಿತ್ ದ ಹೆಲ್ಪ್ ಆಫ್ ದ ಬಾಂಡ್ಸ್ ಕಾಲ್ಡ್ ನೈಟ್ರೋಜನ್ ಬೇಸಸ್. ಅದರಲ್ಲಿ ಹೈಡ್ರೋಜನ್ ಬಾಂಡ್ಸ್ ಇದ್ದು ಆ ಎರಡು ಹೈಡ್ರೋಜನ್ ಬಾಂಡ್ಸ್ನ ನೈಟ್ರೋಜನ್ ಬೇಸಸ್ಸನ್ನು ಹೈಡ್ರೋಜನ್ ಬಾಂಡ್ಸ್ ಹ್ಯಾಂಡ್ ಟುಗೆದರ್. ಇದರಲ್ಲಿ ಮತ್ತೆ ನಮಗೆ ನೆಕ್ಸ್ಟ್ ಪಾಯಿಂಟ್ ಪ್ಯೂರೈನ್ಸ್ ಮತ್ತು ಪಿರಿಮಿಡಿನ್ಸ್ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಪ್ಯೂರೈನ್ಸ್ ಅಂತಂದರೆ ಅಡಿನಿನ್ ಥೈಮಿನ್, ಪಿರಿಮಿಡಿನ್ಸ್ ಗ್ವಾನೈನ್ ಮತ್ತು ಸೈಟೋಸಿನ್. ಇವೆರಡರಲ್ಲಿ ಅಪೋಸಿಟ್ ಕಾಂಬಿನೇಷನ್ಸ್ ಮಾಡ್ತಾ ಅಡಿನೈನ್ ಥೈಮಿನ್ ಗ್ವಾನೈನ್ ಸೈಟೋಸಿನ್. ಸೊ ಪ್ಯೂರೈನ್ಸ್ ಪಿರಿಮಿಡಿನ್ಸನ್ನು ನೀವು ಸರಿಯಾಗಿ ಕಾಂಬಿನೇಷನ್ ಮಾಡಿ ಅಲ್ಲಿ ನೀವು ಚಾರ್ಟ್ ಆಫ್ ಬೇಸ್ ಪೇರ್ ರೂಲ್ ಇಕ್ವಿಲೆನ್ಸ್ ಬಗ್ಗೆ ಬರೀಬೇಕಾಗುತ್ತೆ. ಎಷ್ಟು ಪ್ಯೂರೈನ್ಸ್ ಇದೆಯೋ ಅಷ್ಟೇ ಪ್ರಮಾಣದಲ್ಲಿ ಪಿರಿಮಿಡಿನ್ಸ್ ಇದೆ ಅನ್ನೋದನ್ನು ನೀವು ಹೇಳ್ತಾ ಹೋಗಬೇಕು. ಅಡಿನಿನ್ ಥೈಮಿನ್ ಬೈ 2 ಹೈಡ್ರೋಜನ್ ಬಾಂಡ್ಸು ಮತ್ತು ಗ್ವಾನೈನ್ ಸೈಟೋಸಿನ್ ಬಂದು ಸೊ 3 ಹೈಡ್ರೋಜನ್ ಬಾಂಡ್ಸಿಂದ ಬೇಸ್ ಪೇರ್ ಮಾಡುತ್ತೆ ಅನ್ನೋದನ್ನು ಹೇಳಬೇಕಾದಂಥದ್ದು. ಮತ್ತು ಇನ್ನು ಮೆಜರ್ಮೆಂಟ್ ತೊಗೊಂಡಾಗ ಮೇಜರ್ ಗ್ರೂವ್ ಮತ್ತು ಮೈನರ್ ಗ್ರೂವ್ ಅಂತೇಳಿ ನೀವು ಹೇಳ್ತಾ ಹೋಗಿ. ಮೇಜರ್ ಗ್ರೂವ್ ಅಂತಂದರೆ ಪ್ರತಿ 10 ನ್ಯೂಕ್ಲಿಯೋಟೈಡ್ ಸ್ಟ್ರ್ಯಾಂಡಲ್ಲಿ ಒಂದು ಕರ್ವಿಂಗ್ ಆಗುತ್ತೆ, ಅವುಗಳನ್ನು ಕೌಂಟ್ ಮಾಡಿದಾಗ 10 ನೈಟ್ರೋಜನ್ ಬೇಸಸ್ ಏನಿದೆ ಸೊ ಆ ಒಂದು ಹೆಲಿಕಲ್ ಕರ್ವಲ್ಲಿ ಮೇಜರ್ ಗ್ರೂವ್ ಅಂತ ಹೇಳಿ. ಸೊ ಅದರ ಒಂದು ಲೆಂತ್ ಎಷ್ಟಿರುತ್ತೆ ಅಂದರೆ ಇಟ್ ಈಸ್ ನಾಟ್ ಲೆಸ್ ದನ್ 3, ದಟ್ ಈಸ್ ದ 34 ಆ್ಯಂಡ್ ಸ್ಟ್ರಾಂಗ್ ಯೂನಿಟ್ ಆಗಿರುತ್ತೆ. ಎರಡು ನೈಟ್ರೋಜನ್ ಬೇಸಸ್ಗಳ ಮಧ್ಯೆ ಇರುವಂಥ ಒಂದು ಡಿಸ್ಟೆನ್ಸನ್ನು ನೀವು ಮೆಷರ್ ಮಾಡಿದರೆ ಇಟ್ ವಿಲ್ ಮೆಷರ್ ಟು 3.4 ಆ್ಯಂಡ್ ಸ್ಟ್ರಾಂಗ್ ಯೂನಿಟ್ಟು. ಮತ್ತು ವಿಡ್ತ್ ಆಫ್ ದಿಸ್ DNA ಸ್ಟ್ರ್ಯಾಂಡ್ ನೀವು ಕ್ಯಾಲ್ಕುಲೇಟ್ ಮಾಡಿದರೆ ಇಟ್ ವಿಲ್ ಬಿ ಆಫ್ 20 ಆ್ಯಂಡ್ ಸ್ಟ್ರಾಂಗ್ ಯೂನಿಟ್ ಇರುವಂಥದ್ದು. ಇದನ್ನು ನಾನು ನಿಮಗೆ ಥಿಯರಿ ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡಿಕೊಟ್ಟಿದ್ದೆ, ಸೊ ಅದನ್ನು ನೀವು ನೆನಪಿಟ್ಕೊಂಡು ಬರೀಬೇಕಾಗ್ತದೆ. ಸೊ ಒಂದು ಕಡೆ ಈ ಥರದ ಒಂದು ಹೆಲಿಕಲ್ ಡಬಲ್ ಹೆಲಿಕಲ್ ಮಾಡೆಲ್ ಆಫ್ ವ್ಯಾಟ್ಸನ್ ಅಂಡ್ ಕ್ರಿಕ್ ಒಂದು ನೋಟ್ ಮಾಡಿ ಎಲ್ಲವನ್ನು ನೀವು ಲೇಬಲ್ ಮಾಡ್ತಾ ಹೋಗಿ. ಮತ್ತು ಚಾರ್ಟ್ ಆಫ್ ಬೇಸ್ ಪೇರ್ ರೂಲ್ ಈಕ್ವಲೆನ್ಸ್ ಹೇಳೋದನ್ನು ಮರಿಬಾರ್ದು. ಮತ್ತು ಪ್ಯೂರೈನ್ಸ್ ಮತ್ತು ಪಿರಿಮಿಡಿನ್ಸ್ ಬಗ್ಗೆ ಕೂಡ ನೀವು ಹೈಲೈಟ್ ಮಾಡಲೇಬೇಕು. ಇಷ್ಟೆಲ್ಲ ನೀವು ಟೋಟಲಿ ಬರದಾದ ಮೇಲೆ ಯುವರ್ ಆನ್ಸರ್ ವಿಲ್ ಬಿಕಮ್ ಕಂಪ್ಲೀಟೆಡ್. ಆದ್ದರಿಂದ ಸೊ ವಿತ್ ಲೇಬಲ್ ಡಯಾಗ್ರಾಮ್ ಅಂತ ಹೇಳಿದರೆ ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ಡಿಸ್ಕ್ರೈಬ್ ಡಬಲ್ ಹೆಲಿಕಲ್ ಸ್ಟ್ರಕ್ಚರ್ ಆಫ್ DNA ವಿತ್ ಲೇಬಲ್ ಡಯಾಗ್ರಾಮ್. ಇಷ್ಟು ಮಾಡಿ, ಇದು 5 ಕ್ವಶನ್. ಆದಷ್ಟು ಫಸ್ಟು ಇಂಟ್ರೊಡಕ್ಷನ್ ಕೊಡಿ, ಅದಾದಮೇಲೆ ಎಕ್ಸ್ರೇ ಡಿಫರಾಕ್ಷನ್ ಹೇಳಬೇಕು. ಡಿಫರಾಕ್ಷನ್ ಆದಮೇಲೆ ಅದರ ಬೇಸಿಸ್ ಮೇಲೆ ವ್ಯಾಟ್ಸನ್ ಆ್ಯಂಡ್ ಕ್ರಿಕ್ ಅವರು 1953 ಈ ಒಂದು ಡ್ಯೂಪ್ಲೆಕ್ಸ್ ಮಾಡೆಲ್ ಅಥವಾ ಡಬಲ್ ಹೆಲಿಕಲ್ ಮಾಡೆಲ್ ಆಫ್ DNA ಹೇಳಿದ್ದಾರೆ ಅನ್ನೋದನ್ನು ಹೇಳಬೇಕು. ಆಮೇಲೆ ಚಾರ್ಟ್ ಆಫ್ ಬೇಸ್ ಪೇರ್ ರೂಲ್ ಈಕ್ವಲೆನ್ಸ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಪ್ಯೂರೈನ್ಸ್ ಮತ್ತು ಪಿರಿಮಿಡಿನ್ಸ್ ಇರೋದು. ಸೊ 3 ಕಾಂಪೊನೆಂಟ್ಸ್ ಆಫ್ ದ DNA ಯಾವ್ಯಾವಂದ್ರೆ ಒಂದು ಪೆಂಟೋಸ್ ಶುಗರ್, ನೆಕ್ಸ್ಟ್ ನೈಟ್ರೋಜನ್ ಬೇಸಸ್ಸು ಮತ್ತು ಫಾಸ್ಫೇಟ್ ಅಥವಾ ಫಾಸ್ಫೋರಿಕ್ ಆ್ಯಸಿಡ್ ಮಾಲಿಕ್ಯೂಲ್. ಸೊ ಫಾಸ್ಫೇಟ್ ಇದೆ ಅಂತಲೇ ಅದಕ್ಕೆ ಆ್ಯಸಿಡಿಕ್ ನೇಚರ್ ಇರುತ್ತೆ ಅನ್ನೋದನ್ನು ಹೇಳೋಕ್ಕೆ ನೀವು ಮರೆಯಲಾಗಿಲ್ಲ. ಸೊ ಇದಿಷ್ಟು ಎಲ್ಲವನ್ನು ಕವರ್ ಮಾಡಿ. ಇನ್ನು ಡಿಫ್ರೆನ್ಷಿಯೇಟ್ DNA ಆ್ಯಂಡ್ RNA ವಿತ್ ರೆಸ್ಪೆಕ್ಟ್ ಟು ಕೆಮಿಕಲ್ ಸ್ಟ್ರಕ್ಚರ್ ಆ್ಯಂಡ್ ಫಂಕ್ಷನ್ ಅಂತ ಹೇಳಿದಾಗ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಹೇಗೆ ಅಂತಂದರೆ DNA ಇಸ್ ಎ ಡಿಆಕ್ಸಿರೈಬೋಸ್ ನ್ಯೂಕ್ಲಿಕ್ ಆ್ಯಸಿಡ್, ಆದರೆ RNA ಇಸ್ ಎ ರೈಬೋಸ್ ನ್ಯೂಕ್ಲಿಕ್ ಆ್ಯಸಿಡ್. ಇದರಲ್ಲಿ ಸೆಕೆಂಡ್ ಕಾರ್ಬನ್ ಆ್ಯಟಮಲ್ಲಿ ಒಂದು ಆಕ್ಸಿಜನ್ ಆಬ್ಸೆಂಟ್ ಇದೆ, ಬಟ್ ಇದರಲ್ಲಿ ಎಲ್ಲ ಆಕ್ಸಿಜನ್ ಕಾರ್ಬನ್ ಆ್ಯಟಮ್ ಹತ್ರನೂ ಕೂಡ ಆಕ್ಸಿಜನ್ ಮಾಲಿಕ್ಯೂಲ್ ಇದೆ ಅನ್ನೋದನ್ನು ಹೇಳೋಕ್ಕೆ ಮರೆಯಲಾಗಿಲ್ಲ. ಸೊ ಇಲ್ಲಿ DNA ಇಸ್ ಎ ಡಿಆಕ್ಸಿ ಆಗಿದ್ದರೆ ಇದು ರೈಬೋಸ್ ನ್ಯೂಕ್ಲಿಕ್ ಆ್ಯಸಿಡ್ ಆಗಿರೋ ಒಂದು. ಸೊ ಇದು ಪೆಂಟೋಸ್ ಶುಗರು, ಓಕೆ.
ಸೊ ಡಿ ಎನ್ ಎ ಮತ್ತು ಇನ್ನು ಉಳಿದಂತೆ ಏನಿದೆಯಪ್ಪ ಡಿಫ್ರೆನ್ಸ್ ಅಂತ ಹೇಳಿದಾಗ ಈ ನೈಟ್ರೋಜನ್ ಬೇಸಸ್ ಅಲ್ಲಿ ಪ್ಯೂರೈನ್ಸ್ ಮತ್ತು ಪಿರಿಮಿಡಿನ್ಸ್ ಅಲ್ಲಿ ಡಿ ಎನ್ ಎಲ್ಲಿ ಅಡಿನೈನ್ ಬೇಸ್ ವಿತ್ ಥೈಮಿನ್ ಅಂಡ್ ಗ್ವಾನೈನ್ ಬೇಸ್ ವಿತ್ ಸೈಟೋಸಿನ್ ಅಂತ ಹೇಳಿದ್ರು. ಇನ್ನು ಆರ್ ಎನ್ ಎ ನೀವು ತಗೊಂಡ್ರೆ ಅಡಿನೈನ್ ಈ ಒಂದು ಥೈಮಿನ್ ಬದಲು ಇನ್ಸ್ಟೆಡ್ ಆಫ್ ಥೈಮಿನ್ ಇನ್ ಆರ್ ಎನ್ ಎ ಇಟ್ ಈಸ್ ರೀಪ್ಲೇಸ್ಡ್ ಬೈ ದ ರಾಸಿನ್ ಅನ್ನೋದನ್ನು ಕಡ್ಡಾಯವಾಗಿ ಹೇಳಬೇಕು, ಯಾವುದೇ ಕಾರಣಕ್ಕೂ ಮರೆಯೋ ಹಾಗಿಲ್ಲ. ಸೊ ಇದೊಂದು. ಆಮೇಲೆ ಡಿ ಎನ್ ಎ ಬಂದು ಟೂ ಪಾಲಿನ್ಯೂಕ್ಲಿಯೋಟೈಡ್ ಚೈನ್ ಆಗಿದ್ರೆ ಆರ್ ಎನ್ ಎ ಇಸ್ ಎ ಸಿಂಗಲ್ ಪಾಲಿನ್ಯೂಕ್ಲಿಯೋಟೈಡ್ ಚೈನ್ ವಿತ್ ಮೋರ್ ಲೆಂತ್ ಅಂತ ಹೇಳ್ತೀವಿ. ಬಟ್ ಸೂಡೋ ಓವರ್ ಲ್ಯಾಪಿಂಗ್ ಆಗಿರುತ್ತೆ, ಹಾಗಾಗಿ ನಮಗೆ ಸೂಡೋ ಟೂ ಪಾಲಿನ್ಯೂಕ್ಲಿಯೋಟೈಡ್ ಚೈನ್ ಥರ ಅದು ಅನಿಸುತ್ತೆ. ಬಟ್ ಆ್ಯಕ್ಚುಲಿ ಇದು ಟೂ ಪಾಲಿನ್ಯೂಕ್ಲಿಯೋಟೈಡ್ ಚೈನ್ ಸ್ಟ್ರಕ್ಚರ್ ಅಲ್ಲ, ಇಟ್ ಇಸ್ ಜಸ್ಟ್ ಎ ಸಿಂಗಲ್ ಸ್ಟ್ರ್ಯಾಂಡ್ ಪಾಲಿನ್ಯೂಕ್ಲಿಯೋಟೈಡ್ ಸ್ಟ್ರ್ಯಾಂಡ್ ಯಾವುದು ಆರ್ ಎನ್ ಎ. ಬಟ್ ಡಿ ಎನ್ ಎ ಡಬಲ್ ಕೆಮಿಕಲ್ ಮಾಡೆಲ್ ಡೆಫಿನೆಟ್ಲಿ. ಸೊ ಅವೆಲ್ಲವನ್ನು ನೀವು ಹೇಳಬೇಕು. ಪ್ಯೂರೆಕ್ಸ್ ಪಿರಿಮಿಡಿನ್ಸ್ ಬೇಸ್ ಕಾಂಬಿನೇಷನಲ್ಲಿ ಕಂಪಲ್ಸರಿ ಯು ಶುಡ್ ನೋಟ್ ದಟ್ ಪ್ಯೂರೆಕ್ಸ್ ಮತ್ತು ಪಿರಿಮಿಡಿನ್ಸ್ ಅಲ್ಲಿ ಇನ್ ಪ್ಯೂರೈನ್ಸು ಅಡಿನೈನ್ ಥೈಮಿನ್ ಇದ್ರೆ, ಪಿರಿಮಿಡಿನ್ಸ್ ಅಲ್ಲಿ ಗ್ವಾನೈನ್ ಸೈಟೋಸಿನ್ ಇನ್ ಡಿ ಎನ್ ಎ. ಬಟ್ ಅದೇ ನೀವು ಆರ್ ಎನ್ ಎ ತಗೊಂಡ್ರೆ ಸೊ ಅಲ್ಲಿ ಥೈಮಿನ್ ಈಸ್ ರೀಪ್ಲೇಸ್ಡ್ ಬೈ ದಟ್ ಯುರಾಸಿನ್. ಸೊ ಯು ಶುಡ್ ನೋಟ್ ಇಟ್. ಸೊ ಹೀಗೆ ಅದನ್ನು ಸಾಲ್ವ್ ಮಾಡಬೇಕು. ವಾಟ್ ಈಸ್ ಎ ನ್ಯೂಕ್ಲಿಯೋಸೋಮ್, ಎಕ್ಸ್ಪ್ಲೈನ್ ದ ಸ್ಟ್ರಕ್ಚರ್ ಆಫ್ ನ್ಯೂಕ್ಲಿಯೋಸೋಮ್ ವಿತ್ ಎ ನೀಟ್ ಲೇಬಲ್ ಡಯಾಗ್ರಾಮ್. ನಾನು ನ್ಯೂಕ್ಲಿಯೋಸೋಮ್ ಅಂತ ಹೇಳಿದಾಗ ಈ ಒಂದು ಅಲ್ಟ್ರಾ ಮೈಕ್ರೋಸ್ಕೋಪಿಕ್ ಸ್ಟ್ರಕ್ಚರ್ ಆಫ್ ಡಿ ಎನ್ ಎ ಬಗ್ಗೆ ಬಂದಾಗ ಈ ಪಾಯಿಂಟ್ ಅನ್ನು ನಾವು ಹೈಲೈಟ್ ಮಾಡ್ತೀವಿ. ನ್ಯೂಕ್ಲಿಯೋಸೋಮ್ಸ್ ಅಂತ ಹೇಳಿದ್ರೆ ಇಟ್ ಈಸ್ ನಥಿಂಗ್ ಬಟ್ ಎ ಸ್ಟ್ರಿಂಗ್ಸ್ ಆನ್ ಬೀಡೆಡ್ ಸ್ಟ್ರಕ್ಚರ್, ಅಂದರೆ ಬೀಡ್ಸ್ ಆನ್ ದ ಸ್ಟ್ರಿಂಗ್ ಸ್ಟ್ರಕ್ಚರ್ ಅಂತೇಳಿ ನಾವಿದನ್ನು ಎಕ್ಸ್ಪ್ಲೇನ್ ಮಾಡಿರೋದಿದೆ. ನ್ಯೂಕ್ಲಿಯೋಸೋಮ್ ಬಗ್ಗೆ ಹೇಳಿದಾಗ ಡೆಫಿನೆಟ್ಲಿ ಇಟ್ ಈಸ್ ಆನ್ ಆಕ್ಟೋಮೆರಿಕ್ ಅಪಿಯರೆನ್ಸ್ ಇದೆ ಅಥವಾ ಸ್ಟ್ರಕ್ಚರ್ ಆಗಿರುವಂಥದ್ದು. ಆ್ಯಕ್ಚುಲಿ ಡಿ ಎನ್ ಎ ಇಸ್ ಎ ನೆಗೆಟಿವ್ಲಿ ಚಾರ್ಜ್ ಆ್ಯಂಡ್ ಏನು ಆಕ್ಟೋಮೆರಿಕ್ ಹಿಸ್ಟೋನ್ ಪ್ರೋಟೀನ್ಸ್ ಇಟ್ ಹ್ಯಾಸ್ ಬೀನ್ ರ್ಯಾಪಿಂಗ್ ಅರೌಂಡ್ ದಿಸ್, ಅಂದರೆ ಈ ಒಂದು ಹಿಸ್ಟೋನ್ ಪ್ರೋಟೀನ್ಸನ್ನು ಡಿ ಎನ್ ಎ ಮಾಲಿಕ್ಯೂಲ್ ರ್ಯಾಪ್ ಆಗ್ತಾ ಹೋಗಿರುತ್ತೆ. ಸೊ ಡಿ ಎನ್ ಎ ಇಸ್ ಎ ನೆಗೆಟಿವ್ಲಿ ಚಾರ್ಜ್ ಆ್ಯಂಡ್ ದೀಸ್ ಹಿಸ್ಟೋನ್ ಪ್ರೋಟೀನ್ಸ್ ಫ್ರಂಟ್ ನಾಲ್ಕು ಬ್ಯಾಕ್ ನಾಲ್ಕು ಇದೆ ಆಕ್ಟೋಮೆರಿಕ್ ಅಪಿಯರೆನ್ಸ್ ಆಗೋದ್ರಿಂದ H2A, H2B, H3, H4 ಅಂತ ಹೇಳಿ ನಾವು ಎಂಟು ಅಲ್ಲಿ ಹೈಲೈಟ್ ಮಾಡಬೇಕು ಮತ್ತು ರ್ಯಾಪಿಂಗ್ ಆಗಿರೋದನ್ನು ತೋರಿಸೋದು. ಇವು ಇಷ್ಟೊಂದು ಪ್ರೋಟೀನ್ಸು ಪಾಸಿಟಿವ್ ಚಾರ್ಜ್ಡ್ ಇದ್ದರೆ ದಿಸ್ ಡಿ ಎನ್ ಎ ಈಸ್ ನೆಗೆಟಿವ್ಲಿ ಚಾರ್ಜ್ಡ್ ಅನ್ನೋದು ಮತ್ತು ರ್ಯಾಪಿಂಗ್. ಅದಾದ ನಂತರದಲ್ಲಿ ಲಿಂಕರ್ ಡಿ ಎನ್ ಎ ಬರುತ್ತೆ, ಇಸ್ಂಟ್ ಇಟ್. ಸೊ ಇಟ್ ಈಸ್ ಗೋಯಿಂಗ್ ಟು ಹ್ಯಾಂಡ್ ಬೈಂಡ್ ದಿಸ್, ದಟ್ ಈಸ್ ದ ಇಷ್ಟೋನ್ H1 ಇಷ್ಟೊಂದು ಪ್ರೋಟೀನ್ ಮಾಲಿಕ್ಯೂಲ್. ಸೊ ಈ ರೀತಿಯಾದಂಥ ಒಂದು ನ್ಯೂಕ್ಲಿಯೋಸೋಮಿಕ್ ಮಾಲಿಕ್ಯುಲರ್ ಅಲ್ಟ್ರಾಸ್ಟ್ರಕ್ಚರ್ ಅದು ಇರೋದನ್ನು ನೀವು ಸರಿಯಾದ ರೀತಿಯಲ್ಲಿ ಡಯಾಗ್ರಾಮ್ ಹಾಕಿ ಲೇಬಲಿಂಗ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗಬೇಕು. ಮತ್ತು ಇಲ್ಲಿ ಒಂದು ಪಾಯಿಂಟ್ ವೆರಿ ಇಂಪಾರ್ಟೆಂಟ್, ಅದೇನಪ್ಪ ಅಂತ ಹೇಳಿದ್ರೆ ಸೊ ಕೆಲವು ನ್ಯೂಕ್ಲಿಯೋಸೋಮ್ ಸ್ಟ್ರ್ಯಾಂಡ್ಸು ಕ್ಲೋಸ್ಲಿ ಅಸೋಸಿಯೇಟೆಡ್ ಆ್ಯಂಡ್ ಅರೇಂಜ್. ಸೊ ಇದಕ್ಕೆ ನಾವೇನಂತ ಹೇಳ್ತೀವಿ ಅಂತಂದರೆ ಡಾಟ್ಲಿ ಸ್ಟೈನ್ ಅಂತೇಳಿ, ಇನ್ನೊಂದು ಲೈಟ್ಲಿ ಸ್ಟೈನ್ ಅಂತ. ಅಂದರೆ ಪ್ಯಾಕೇಜಿಂಗ್ ಆಫ್ ದಿಸ್ ಡಿ ಎನ್ ಎ ವಿಲ್ ಬಿ ಸಚ್ ದಟ್ ಕೆಲವು ಸಲ ಸ್ಟ್ರ್ಯಾಂಡ್ಸ್ ತುಂಬ ಕಾಂಪ್ಯಾಕ್ಟಾಗಿ ಅರೇಂಜ್ ಆಗಿರುವಂಥದ್ದು ಮತ್ತು ಲೂಸ್ ಅರೇಂಜ್ಮೆಂಟ್. ಇದಕ್ಕೆ ನಾವೇನಂತ ಹೇಳ್ಬೋದಂದ್ರೆ ಸೊ ಒನ್ ಈಸ್ ಕಾಲ್ಡ್ ಯು ಕ್ರೊಮ್ಯಾಟಿನ್ ಆ್ಯಂಡ್ ಅನದರ್ ಒನ್ ಈಸ್ ಕಾಲ್ಡ್ ಆಸ್ ದ ಹೆಟಿರೋಕ್ರೊಮ್ಯಾಟಿನ್. ಯು ಕ್ರೊಮ್ಯಾಟಿನ್ ಅಂದರೆ ಟ್ರೂ ಕ್ರೊಮ್ಯಾಟಿನ್, ಹೆಟಿರೋಕ್ರೊಮ್ಯಾಟಿನ್ ಅಂತ ಹೇಳಿದ್ರೆ ಇಟ್ ಈಸ್ ಅ ಡಾಟ್ ಸ್ಟ್ರೈನ್ ಅಂತೇಳಿ. ಸೊ ಹೀಗೆ ನಾವು ಈ ಥರದ ಒಂದು ಏನು ನ್ಯೂಕ್ಲಿಯೋಸೋಮ್ ಅನ್ನೋದಿದೆ ಅದನ್ನು ಡೆಫಿನೇಷನ್ ಬಂದು ಎಕ್ಸ್ಪ್ಲೈನ್ ದ ಸ್ಟ್ರಕ್ಚರ್ ಆಫ್ ನ್ಯೂಕ್ಲಿಯೋಸೋಮ್ ಇನ್ ದ ನೀಟ್ ಲೇಬಲ್ ಡಯಾಗ್ರಾಮ್ ಆದಾಗ ಯು ಹ್ಯಾವ್ ಟು ಎಕ್ಸ್ಪ್ಲೈನ್ ಇಟ್ ಇನ್ ದಟ್ ಮ್ಯಾನರ್. ಸೊ ಬೀಡ್ಸ್ ಆನ್ ದ ಸ್ಟ್ರಿಂಗ್ ಮಾಡೆಲ್ ಆಫ್ ದಿಸ್ ನ್ಯೂಕ್ಲಿಯೋಸೋಮ್ ಯು ಶುಡ್ ಕಂಪಲ್ಸರಿ ಎಕ್ಸ್ಪ್ಲೇನ್. ಇದರಲ್ಲಿ ಆಕ್ಟೋಮೆರಿಕ್ ಅಪಿಯರೆನ್ಸ್ ಬಗ್ಗೆನೇ ಹೇಳಿರ್ತೀರ ಮತ್ತು ಡಿ ಎನ್ ಎ ನೆಗೆಟಿವ್ಲಿ ಚಾರ್ಜ್ಡ್ ಆ್ಯಂಡ್ ಹಿಸ್ಟೋನ್ ಪ್ರೋಟೀನ್ ಮಾಲಿಕ್ಯೂಲ್ಸ್ ಆರ್ ಪಾಸಿಟಿವ್ಲಿ ಚಾರ್ಜ್ಡ್. ಸೊ ದೀಸ್ ಪಾಸಿಟಿವ್ಲಿ ಚಾರ್ಜ್ಡ್ ಆಕ್ಟೋಮೆರಿಕ್ ಹಿಸ್ಟೋನ್ ಪ್ರೋಟೀನ್ಸ್ ಆರ್ ವೆಲ್ ಕವರ್ಡ್ ಬೈ ಸರೌಂಡೆಡ್ ಬೈ ದಿಸ್ ಡಿ ಎನ್ ಎ. ಸೊ ದಿಸ್ ಈಸ್ ನೆಗೆಟಿವ್ಲಿ ಚಾರ್ಜ್ಡ್ ಆ್ಯಂಡ್ ಲೈಕ್ ದಟ್ ದ ಸ್ಟ್ರಕ್ಚರ್ ಶುಡ್ ಬಿ ಹೈಲೈಟೆಡ್ ಆ್ಯಂಡ್ ಯು ಶುಡ್ ಲೇಬಲ್ ದೆಮ್ ದ ವೆರಿ ಪ್ರಾಪರ್ಲಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾನು ಅಪ್ ಟು ದಿಸ್ ಥರ್ಡ್ ಕ್ವೆಶನ್, ದಟ್ ಈಸ್ ವಾಟ್ ಈಸ್ ಎ ನ್ಯೂಕ್ಲಿಯೋಸೋಮ್, ಎಕ್ಸ್ಪ್ಲೇನ್ ದ ಸ್ಟ್ರಕ್ಚರ್ ಆಫ್ ನ್ಯೂಕ್ಲಿಯೋಸೋಮ್ ವಿತ್ ನೀಟ್ ಲೇಬಲ್ ಡಯಾಗ್ರಾಮ್ ಬಗ್ಗೆ ಹೇಳಿರೋದಿದೆ. ಇನ್ನು ಮುಂದಿನ ಹಂತದಲ್ಲಿ ನಾನು ರಿಮೈನಿಂಗ್ ಕ್ವೆಶನ್ಸನ್ನು ನಿಮಗೆ ಜಸ್ಟ್ ಹಿಂಟ್ಸ್ ಕೊಟ್ಟಿರ್ತೀನಿ, ಆ ಹಿಂಟ್ಸ್ ಬೇಸಿಸ್ ಮೇಲೆ ನೀವು ಆನ್ಸರ್ ಮಾಡಲಿಕ್ಕೆ.
ನಾಳೆ ನಾನು ಕ್ಲಾಸನ್ನು ಕಂಟಿನ್ಯೂ ಮಾಡ್ತೀನಿ.